ಗಂಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ ನ ಎಲ್ಲಾ ವೀಕ್ಷಕರಿಗೂ ಸುಮಾ ದೀಪಕ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆಯೇ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಸಹ ತನ್ನದೇ ಆದಂತಹ ಒಂದು ಸ್ವಂತ ಮನೆ ಇರಬೇಕು ಅನ್ನುವಂಥ ಆಸೆ ಇರ್ತದೆ. ಖಂಡಿತ ಯಾವುದೇ ಒಂದು ಮನುಷ್ಯನಿಗಾದ್ರೂ ಸಹ ಅಷ್ಟೇ, ಜೀವನದಲ್ಲಿ ನಾನು ಸಹ ಸ್ವಂತ ಮನೆ ನಾವು ಖರೀದಿ ಮಾಡಬೇಕು, ಇಲ್ಲ ಸ್ವಂತ ಮನೆಯನ್ನು ಕಟ್ಟಿಸ್ಬೇಕು ಅನ್ನುವಂತಹ ಆಸೆ ಇರೋದು ಬಹಳ ಸಹಜ, ಹಾಗೆ ನಿಜ ಮಾತ್ರ. ಪ್ರತಿಯೊಬ್ಬರಿಗೂ ಸಹ ಆಸೆ ಇರ್ತದೆ. ಆದರೆ ಕೆಲವೊಂದು ಬಾರಿ ಏನಾಗ್ತದೆ, ಕೆಲವರಿಗೆ ಆಗ್ತಾ ಇರೋದಿಲ್ಲ, ಪರಿಸ್ಥಿತಿ ಅವರಿಗೆ ಆಗಿರ್ತದೆ. ಆ ಒಂದು ಜನರೇಷನ್ಗಾಗಿದೆ ಆಗದೆ ಇದ್ರು ಸಹ ಮತ್ತೆ ಮುಂದಿನ ಜನರೇಷನ್ ಕೂಡ ಅವರು ತೆಗೆದುಕೊಳ್ಳುವಂತಹ ಒಂದು ಸ್ಥಿತಿ ಇರ್ತದೆ. ಆದ್ರೂ ಸಹ ಕೆಲವರಿಗೆ ತಮ್ಮದೇ ಆದಂತಹ ಒಂದು ಅವಧಿಯಲ್ಲಿ ನಾನು ತೆಗೆದುಕೊಳ್ಳಬೇಕು, ನನಗೆ ಸ್ವತಃ ಮನೆ ಬೇಕು, ಸ್ವಂತ ಇರಬೇಕು ನನಗೆ ಅನ್ನುವಂತ ಒಂದು ಆಸೆ ಇರೋದು ಸಹಜ ಅಲ್ವಾ? ಖಂಡಿತ ವೀಕ್ಷಕರೇ. ಹಾಗಾಗಿ ಯಾರಿಗೆ ಸ್ವಂತ ಮನೆ ಇಲ್ಲವೋ ಅಂತವರಿಗೆ ಈ ರೀತಿಯಂತಹ ಬಯಕೆ ಬಹಳ ಇರ್ತದೆ. ಅಂತಹ ಬಯಕೆಯನ್ನ ಈಡೇರ್ಕೋಬೇಕು ಅಂತಂದ್ರೆ ಅವರಿಗೆ ಈ ಒಂದು ಪರಿಹಾರ ಮಾಡಿಕೊಂಡು ಖಂಡಿತ ಅವರಿಗೆ ವರ್ಷದ ಒಳಗೆ ಅವರಿಗೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ಆ ಒಂದು ಪರಿಹಾರವನ್ನು ನಾನು ನಿಮ್ಗೆ ತಿಳಿಸ್ತೇನೆ. ಖಂಡಿತ ವೀಕ್ಷಕರೇ, ಈ ರೀತಿಯಾದಂತಹ ಪರಿಹಾರ ಮಾಡಿ ಲಕ್ಷ್ಮೀದೇವಿ ಅನುಗ್ರಹ ಬಹಳ ಬೇಗ ದೊರೆಯುತ್ತದೆ. ಈ ರೀತಿ ನಾವು ಲಕ್ಷ್ಮೀದೇವಿ ಅನುಗ್ರಹ ನಮಗೆ ಇದೆ ಅಂತಂದ್ರೆ ಖಂಡಿತ ನಾವು ಒಂದು ಸ್ವತಃ ನಾವು ಈ ಒಂದು ಸ್ವಂತ ಮನೆಯನ್ನು ನಾವು ಖರೀದಿಯಾದ್ರೂ ಮಾಡಬಹುದು, ಇಲ್ಲವಾದರೆ ನಾವು ಜಾಗ ತೆಗೆದುಕೊಂಡು ಅಲ್ಲಿ ನಾವೇ ಸ್ವತಃ ನಿಂತುಕೊಂಡು ಆ ಮನೆಯನ್ನು ನಾವು ಕಟ್ಟಿಸಬಹುದು. ಈ ರೀತಿಯಾದಂತಹ ಒಂದು ನಮಗೆ ಸಂಕೇತ ದೊರೆಯುತ್ತದೆ ಅನ್ನುವಂಥದ್ದು ವಿಚಾರ. ಹಾಗಾಗಿ ಈ ಒಂದು ಪರಿಹಾರ ಅಂತಂದ್ರೆ ಅದು ನಾವು ಹುಣ್ಣಿಮೆ ದಿನ ನಾವು ಮಾಡಬೇಕಾಗತ್ತೆ. ಈ ಒಂದು ಪೌರ್ಣಿಮೆ ಬಹಳ ವಿಶೇಷವಾದಂತಹ ಒಂದು ಶಕ್ತಿ ಉಳ್ಳದಾಗಿರ್ತದೆ. ಅದು ಸಹ ಈ ಒಂದು ಲಕ್ಷ್ಮೀ ದೇವಿಯ ಪವಾಡ ಕೂಡ ಅವಾಗ ಬಹಳ ಬೇಗ ನಮಗೆ ನಮ್ಮ ಸಂಕಲ್ಪ ಎಲ್ಲ ಬಹಳ ಬೇಗ ಈಡೇರಿಸ್ತಾಳೆ ಅಂತ ಹೇಳ್ಬೋದು. ಅದ್ರ ಸಹ ಪರ್ಟಿಕ್ಯುಲರ್ ಆಗಿ ಈ ಒಂದು ಅಮಾವಾಸ್ಯ ಹುಣ್ಣಿಮೆ ಅಂತ ಹೇಳ್ತೀರ, ಅದರಲ್ಲಿ ಒಂದು ಪೌರ್ಣಿಮೆ ಬಹಳ ಫಾಸ್ಟ್ ಆಗಿ ನಮಗೆ ಕೆಲಸ ಆಗ್ಬಿಡ್ತದೆ. ಈ ಒಂದು ಪೌರ್ಣಿಮೆ ದಿನ ನಾವು ಈ ಒಂದು ಯಾರಿಗೆ ಸ್ವಂತ ಮನೆ ಇಲ್ಲವೋ ಅಂತವರು ಈ ರೀತಿಯಾದಂತಹ ಒಂದು ಪರಿಹಾರ ಮಾಡಿ ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳ್ಬೋದು. ಆ ಒಂದು ಪರಿಹಾರ ಅಂತಂದ್ರೆ ಈಗಂತೂ ಎಲ್ಲೂ ಕಾಣ್ತಾ ಇಲ್ಲ ಈ ರೀತಿಯಾದಂತಹ ಒಂದು ಸನ್ನಿವೇಶ. ಅಂದ್ರೆ ಈ ಒಂದು ಹೆಚ್ಚಾಗಿ ಈ ಒಂದು ಮರಗಳಿರುವಂತಹ ಜಾಗ, ದೊಡ್ಡ ದೊಡ್ಡ ಮರಗಳಿರುವಂತಹ ಜಾಗಗಳು ಕಡಿಮೆ ಆಗ್ತಾ ಇದೆ ಈಗ. ಆದ್ರೆ ಹಳ್ಳಿ ಪ್ರದೇಶಗಳಲ್ಲಿ ಹೋದ್ರೆ ಖಂಡಿತ ನಮಗೆ ಲಭ್ಯವಾಗ್ತದೆ ನಾವು ನಮಗೆ ಬೇಕಾಗಿರುವಂತಹ ಪರಿಹಾರಕ್ಕೆ ಬೇಕಾಗುವಂತಹ ಸಾಮಾನು ಎಂಬುದು ಒಂದು ವಿಚಾರ. ಹಾಗಾಗಿ ಈ ಒಂದು ಹಳ್ಳಿಗಾಡು ಪ್ರದೇಶಗಳಲ್ಲಾಗಲಿ, ಹಾಗೆ ದಟ್ಟವಾದಂತಹ ಒಂದು ಕಾಡು ಅಥವಾ ಅರಣ್ಯ ಪ್ರದೇಶ ಅಂತ ಹೇಳ್ತೇವಲ್ಲ, ಈ ರೀತಿ ಎಲ್ಲ ನೀವು ಹೋಗ್ತಾ ಇರುವಾಗ ನಿಮ್ಮ ಕಣ್ಣಿಗೆ ಏನಾದ್ರೂ ಈ ರೀತಿಯಾಗಿ ಈ ಒಂದು ಗೂಡು ಗುಬ್ಬಚ್ಚಿ ಗೂಡು, ವೀಕ್ಷಕರೇ ಬಹಳ ಅಂದ್ರೆ ಬಹಳ ಶ್ರೇಷ್ಠ, ಈ ಒಂದು ಗುಬ್ಬಚ್ಚಿ ಗೂಡನ್ನ ನೀವು ತೆಗೆದುಕೊಂಡು ಬರಬೇಕು. ಗುಬ್ಬಚ್ಚಿ ಗೂಡು ತೆಗೆದುಕೊಂಡು ಬರ್ಬೇಕು ಅಂದ್ರೆ ಅದ್ರಲ್ಲಿ ಮರಿ ಇರ್ತದೆ, ಹಾಗೆ ತಗೊಂಡ್ ಬರ್ಬೇಕಾ ಅಂದ ಅದು ಬಹಳ ತಪ್ಪು. ಆ ರೀತಿ ಮಾಡಕ್ ಹೋಗ್ಬೇಡಿ. ಈ ಒಂದು ಪೌರ್ಣಿಮೆ ದಿನದಂತ ತರಬೇಕು. ಆದ್ರೆ ಆ ಒಂದು ಗುಬ್ಬಚ್ಚಿ ಗೂಡಿನಲ್ಲಿ ಯಾವುದೇ ಒಂದು ಪಕ್ಷಿ ಅದು ತನ್ನ ಒಂದು ಮರಿಯ ಜೊತೆ ಇರುವಂತದ್ದು ಆಗಿರಬಾರ್ದು. ಅವು ಎಲ್ಲವೂ ಕೂಡ ತನ್ನ ಒಂದು ಆ ಒಂದು ಗೂಡಿನಿಂದ ಅವರು ಹೊರಗೆ ಪಾರಾಗಿರ್ತಾರೆ. ಆ ಒಂದು ಪಕ್ಷಿಗಳು ಪೂರ್ಣ ಪ್ರಮಾಣದಲ್ಲಿ ಪಾರಾಗಿರ್ಬೇಕು. ಖಾಲಿ ಇದೆ ಆ ಒಂದು ಗೂಡು ಅನ್ನುವಂತಹ ವಿಚಾರ ಇದ್ದಾಗ ಮಾತ್ರ ಅಂತಹ ಖಾಲಿ ಇರುವಂತಹ ಗುಬ್ಬಚ್ಚಿ ಗೂಡು ಅದನ್ನ ನಾವು ತೆಗೆದುಕೊಂಡು ಬರಬೇಕು. ಅದು ಹುಣ್ಣಿಮೆ ದಿನ ಮಾತ್ರ, ಪರ್ಟಿಕ್ಯುಲರ್ ಹುಣ್ಣಿಮೆಯಲ್ಲಿ ತರಬೇಕು ನಾವು. ಅದನ್ನ ತೆಗೆದುಕೊಂಡು ಬಂದು ನಾವು ನಮ್ಮ ಮನೆಯ ಈ ಒಂದು ಒಳಭಾಗಕ್ಕೆ ತೆಗೆದುಕೊಂಡು ಬಂದ ನಂತರ ಅದಕ್ಕೆ ಒಂದು ಶುದ್ಧವಾದ ನೀರಿನ ಅದನ್ನು ನೀರಿನಲ್ಲಿ ಚಿಮುಕಿಸಿ ನಂತರ ಅರಿಶಿನ ಗಂಧಕ ಅದನ್ನು ಆ ಒಂದು ನೀರಿನಿಂದ ಸಹ ಅದಕ್ಕೆ ನಾವು ಚಿಮುಕಿಸ್ಬೇಕು. ಈ ರೀತಿ ನೀರಿನಿಂದ ಚಿಮುಕಿಸ್ಬೇಕು. ನಂತರ ಆ ಒಂದು ಗೂಡಿಗೆ ನಾವು ನಮ್ಮ ದೇವರ ಕೋಣೆಯಲ್ಲಿ ಈ ಒಂದು ಗಂಧ ಮತ್ತೆ ಕುಂಕುಮ, ಈ ಒಂದು ಅರಿಶಿನ ಗಂಧ ಕುಂಕುಮ ಸ್ವಲ್ಪ ಸ್ವಲ್ಪ ಸ್ವಲ್ಪವಾಗಿ ಹಚ್ಚಿ ನಂತರ ನಾವು ಆ ಒಂದು ಗೂಡನ್ನ ಕೈಯಲ್ಲಿ ಇಟ್ಟುಕೊಂಡು ಅದನ್ನು ನಾವು ನಮ್ಮ ಸಂಕಲ್ಪನ ಮಾಡಿಕೊಳ್ಬೇಕು. ಅಂದ್ರೆ ನಿಮಗೆ ಯಾವ ರೀತಿ ನಿಮಗೆ ಕಷ್ಟ ಇದೆ, ಯಾವ ರೀತಿ ನಿಮಗೆ ಸ್ವಂತ ಮನೆ ಬೇಕು ಅನ್ನುವಂತ ಒಂದು ವಿಚಾರದಲ್ಲಿ ನೀವು ಇರ್ತಿರಲ್ಲ, ಅಂತಹ ಸಮಸ್ಯೆಯನ್ನ ಆ ಒಂದು ಗೂಡನ್ನ ಕೈಯಲ್ಲಿ ಇಟ್ಟುಕೊಂಡು ನೀವು ಸಂಕಲ್ಪ ಮಾಡಿಕೊಳ್ಳಿ. ಲಕ್ಷ್ಮೀ ದೇವಿಯ ಹತ್ತಿರ ನೀವು ಕೋರಿಕೆಯನ್ನ ಇಡಿ, ಖಂಡಿತ ಆ ದೇವಿ ನಿಮಗೆ ಅನುಗ್ರಹ ಮಾಡ್ತಾಳೆ. ಹಾಗಾಗಿ ಈ ರೀತಿ ಒಂದು ನೀವು ಆ ಗೂಡನ್ನು ತೆಗೆದುಕೊಂಡು ನಂತರ ಅದಕ್ಕೂ ಸಹ ಪೂಜೆ ಸಲ್ಲಿಸಿ ನಿಮ್ಮ ದೇವರ ಕೋಣೆಯಲ್ಲಿ ನಂತರ ಅದನ್ನು ನೀವು ನಿಮ್ಮ ಮನೆಯ ಒಂದು ಹೊಸ್ತಿಲಿಗೆ ಕಟ್ಟಿ, ಮನೆಯ ಸಿಂಹ ಬಾಗಿಲಿನ ಮೇನ್ ಡೋರ್ ಇರ್ತದಲ್ಲ ಅಲ್ಲಿ ನಿಮ್ಮ ಮೇನ್ ಸಿಂಹದ್ವಾರದ ಮೇಲ್ಭಾಗಕ್ಕೆ ಆ ಒಂದು ಗೂಡನ್ನ ಕಟ್ಟಿ, ಅದಕ್ಕೆ ಕಟ್ಟಿದ ನಂತರ ಅದಕ್ಕೂ ಸಹ ನಾವು ಅಂದ್ರೆ ಆ ಒಂದು ಲಕ್ಷ್ಮೀ ದೇವಿ ಅನುಗ್ರಹವಿರ್ತದೆ ವೀಕ್ಷಕರೇ. ಹಾಗಾಗಿ ಈ ಒಂದು ಗೂಡಿಗೂ ಸಹ ನಾವು
ದೀಪಾರಾಧನೆಯಂತೂ ನಾವು ಮಾಡೇ ಇರ್ತೇವೆ ನಮ್ಮ ದೇವರ ಕೋಣೆಯಲ್ಲಿ. ಅದೇ ರೀತಿಯಾಗಿ ನಾವು ಅದಕ್ಕೂ ಸಹ ಒಂದು ಧೂಪಾರಾಧನೆ ಕೂಡ ಮಾಡಬೇಕಾಗತ್ತೆ. ಹೀಗೆ ಅಗರಬತ್ತಿಯಿಂದ ನೀವು ಧೂಪಾರಾಧನೆ ಮಾಡಿ, ಅದೇ ರೀತಿ ನಿಮ್ಮಲ್ಲಿ ಏನಾದ್ರು ಸಾಂಬ್ರಾಣಿ ಹಾಕುವಂತಹ ಒಂದು ವಿಚಾರ ಇದ್ರೆ ಆ ಒಂದು ಸಾಂಬ್ರಾಣಿಯಿಂದ ಕೂಡ ನೀವು ಪೂಜೆ ಸಲ್ಲಿಸಿ, ಖಂಡಿತ ಅದರಲ್ಲಿ ಅದ್ಭುತವಾದಂತಹ ಶಕ್ತಿ ಇದೆ ಅಂತ ಹೇಳ್ಬೋದು. ಇನ್ನು ವೀಕ್ಷಕರೇ, ಈ ರೀತಿ ಗೂಡು ಸಿಗೋದು ಬಹಳ ಅಪರೂಪ, ಬಹಳ ಅಂದ್ರೆ ಬಹಳ ಅಪರೂಪ ಆಗ್ಬಿಟ್ಟಿದೆ ಈಗಂತೂ. ಯಾಕಂದ್ರೆ ಮೊದಲೆಲ್ಲ ಸ್ವಲ್ಪ ಮರಗಳು ಹೆಚ್ಚಾಗಿರ್ತಿತ್ತು, ಆದ್ರೆ ಈಗ ಮರಗಳ ಸಂಖ್ಯೆ ಕಡಿಮೆ ಆಗಿದೆ. ಆದ್ರೆ ಈಗೇನಾಗಿದೆ, ಆರ್ಟಿಫಿಷಿಯಲ್ ಶುರು ಆಗ್ತಾ ಇದೆ, ಆರ್ಟಿಫಿಷಿಯಲ್ ಗೂಡು ಸಿಗ್ತಾ ಇದೆ. ಆದ್ರೆ ಈ ಒಂದು ಆರ್ಟಿಫಿಷಿಯಲ್ ಗೂಡು ತಗೊಂಡ್ಬಂದ್ರೆ ಏನೂ ಉಪಯೋಗ ಇಲ್ಲ, ಇದನ್ನು ನಮಗೆ ಯಾವುದೇ ಪರಿಹಾರ ಆಗೋದಿಲ್ಲ. ಸ್ವತಃ ಆ ಪಕ್ಷಿನೇ, ಆ ಒಂದು ಪಕ್ಷಿಗಳ ಗೂಡು ಅಂತ ಏನ್ ಹೇಳ್ತೇವಲ್ಲ, ಆ ಪಕ್ಷಿಗಳ ಗೂಡು ಸ್ವತಃ ತಾನೇ ಕಷ್ಟಪಟ್ಟು ನೇಯ್ದಿರುವಂತಹ ಗೂಡು ವೀಕ್ಷಕರೇ ಅದು, ಅಲ್ವಾ? ಎಷ್ಟು ಚೆನ್ನಾಗಿ ನೇಯ್ದಿರ್ತದೆ ಅದು, ಆ ಸ್ವತಃ ಅದನ್ನೇ ಆ ಒಂದು ಪಕ್ಷಿನೇ ಗೂಡು ಅದು ಕಟ್ಟಿರುವಂತದ್ದು ಅದೇ ಆಗಿರ್ಬೇಕು. ಅದನ್ನ ನಾವು ಪೌರ್ಣಿಮೆ ದಿನದಿಂದ ನಾವು ತೆಗೆದುಕೊಂಡು ಬರಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತ ಒಳ್ಳೆ ನಿಮಗೆ ಫಲ ದೊರೆಯುತ್ತದೆ ಅಂತ ಹೇಳ್ಬೋದು. ಅದು ನೀವು ನಿಮ್ಮ ಮನೆಯ ಸಿಂಹ ದ್ವಾರಕ್ಕೆ, ನೀವು ಬೈ ಚಾನ್ಸ್ ಏನಾದ್ರೂ ಒಂದು ಕಬ್ಜಾವತಿ ಆಗಲಿ ಅಥವಾ ಬಾಡಿಗೆಗಾಗಲಿ, ಈ ರೀತಿ ಏನಾದರೂ ಇಂತಹ ಒಂದು ಮನೆಗಳಲ್ಲಿ ನೀವು ವಾಸ ಮಾಡುವಾಗ ನಾವು ಸಹ ಸ್ವಂತ ಮನೆ ತೆಗೆದುಕೊಳ್ಬೇಕು ಅನ್ನೋಂಥ ವಿಚಾರದಲ್ಲ, ಅಂಥವ್ರು ಖಂಡಿತ ಈ ರೀತಿ ಮಾಡಿ ನೀವು ಇರುವಂತಹ ಮನೆಯಲ್ಲಿ ಸಿಂಹದ್ವಾರದ ಮೇಲ್ಭಾಗಕ್ಕೆ ಕಟ್ಟಿ ಸ್ವತಃ ನಿಮ್ಮ ಮನೆಯನ್ನು ನೀವು ಬಹಳ ಬೇಗ ನೀವು ಅದನ್ನು ಪಡೀತೀರಾ ಎನ್ನುವಂತಹ ವಿಚಾರ ತಿಳಿಸ್ತಾ ಇದ್ದಾನೆ. ಹಾಗಾಗಿ ಖಂಡಿತ ಸುಲಭವಾದಂತಹ ಪರಿಹಾರ, ಆದ್ರೆ ಗೂಡು ಸ್ವಲ್ಪ ಹುಡುಕೋದು ಕಠಿಣವಾಗ್ಬಹುದು. ಆದ್ರೆ ನಮ್ಗೆ ಬೇಕೇ ಬೇಕು, ಪುನಃ ಹುಡುಕ್ಲೇಬೇಕು ಅನ್ನೋಂತ ಒಂದು ಮನಸ್ಸಿದ್ರೆ ಮಾರ್ಗ ಅಂತ ಹೇಳ್ತಾರಲ್ಲ ವಿಷಯರೇ, ಖಂಡಿತ ಆ ರೀತಿಯಾಗಿ ಮಾಡಿ ನೋಡಿ, ಖಂಡಿತ ಒಳ್ಳೆ ಫಲ ಪಡಿತೀರಾ ಎಂಬುದನ್ನು ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ ವೀಕ್ಷಕರೇ, ಧನ್ಯವಾದಗಳು.